ನಂಗೆ ಕಂಟ್ರೋಲ್ ಆಗಲಿಲ್ಲ. ಸೊ ಹಿಂಗಾಗಿ ನಾನು ಆಕೆಗೆ ಭಾಳ ಆ್ಯಕ್ಚುಲಿ ನಿಮಗೆ ಹೇಳಬೇಕಾದ್ರೂ ನಂಗೆ ಇಮೋಷ್ನಲ್ ಫೀಲ್ ಆಗತ್ತೈತಿ. ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಬಾ ನೀನು. ನೀ ಜಗ ಮಾಡ್ದಿ, ನಾನು ನಿಂಗೆ ಎರಕಿದ್ದೆ ಕರ ಇವತ್ತ. ಮತ್ತೆ ಮಾಡಲಿ ಇವತ್ತಿಗೆ ಮತ್ತೆ ಹಚ್ಕೊಂಡು ಜೋರ್ ರೆಡಿ ಆಗಿಲ್ಲ. ಮತ್ತೆ ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಬಾ. ಜಗ ಮಾಡಿ ಅಳು. ನಾ ಆಕಿನ ಇವತ್ ಯಾರಿ ಬೇಕಾದ್ ಬಿಟ್ಟಿದ್ ನಿಮ್ ಮುದ್ದಮ್ಮ ಸುಟ್ಟಿ ಇತ್ತಲ್ಲ ಇವತ್ತ ಸ್ವಿಮ್ಮಿಂಗ್ ಏನ್ ಮಾಡಕಿದ್ದೆ ಚೆಲ್ ಬಿಡ್ಲನ ನಡಿ. ಪಪ್ಪಾಗ ಹೆಲ್ಪ್ ಮಾಡಿ ನಡಿ, ತಗೊಂಡ್ ನಡಿ. ಇಲ್ಲೇ ಚಳಿಗಿಲ್ಲಿ ಒಳಗ್ ನಡಿ. ಈಗ ಊಟ ಮಾಡುದ ಮಾಡ್ಯಾಳು. ಇವತ್ತೇನೆ ಎಕ್ದಮ್ ಇಂಪ್ರೆಷನ್ ಊಟ ಗಿಟ ಮಾಡಿ ಬತ್ತಿ ಹಚ್ಕೊಂಡ್ ಜಳಕ ಮಾಡಿ ಮುಂಜಾನೆ ಸುಸ್ಲ ಬಿಟ್ಟಾಳು. ತರ್ತನ್ ಗಪ್ನ ತರ್ತನ್ ತರ್ತನ್ ನಡಿ. ಅದ್ ಎಣ್ಣಿದ ಅವ್ರು ತರ್ತಾರ, ಕೈಯಾಗ ಸಾಲ್ತಾವ್ ನೋಡ್ತಾರ್ಕಂತಡಿ. ನಾ ಆಟ ಆಡಕ ಟಾಯ್ಸ್ ಕೇಳತಿ. ನಮಗ ಅನಿಸ್ತು ನಿಮಗೇನ್ ನಿನಗೇನ್ ತಂದಿ, ನಿಂಗ್ ಬಾಟಲ್ ತಂದತಿ, ಮಗ್ ತಂದತಿ, ಟಾವೆಲ್ ತಂದತಿ, ಪಿಡಿಯಾಶೋರ್ ತಂದತಿ. ಹಾ ಅದಕ್ಕ ನಿಂಗೆ ಈಸಿ ಆಗ್ಲತ್ ಪಪ್ಪ ಹಂಗ್ ಚೂಸ್ ಮಾಡ್ಯಾರ. ನಿಂಗ ಗ್ಲಾಸ್ ಒಳಗ ಹಾಕ್. ಹಾ ವೆರಿ ಗುಡ್ ನಡಿ. ಅಂತ ಈಗ ಸ್ಕೂಲ್ ಸ್ಟಾರ್ಟ್ ಆಗ್ತತಿಲ್ಲ, ಎಲ್ಲಾ ರೆಡಿ ಮಾಡ್ಬೇಕೇನ. ಹೊರಗ್ ಫುಲ್ ಬಿಸಿಲ್ ಐತಿ, ಬಿಸಿಲಾ ಅಂದ ಬಂದ್ ಕೂಡ ಮಸ್ತ್ ಕೋಲ್ಡ್ ನೀರೊಳಗ್ ಶರಬತ್ ಮಾಡೇನಿ. ಇದ್ರ ಮಜಾನ ಬೇರೆ. ಶರ್ಬತ್ ಮಾಡಣ ಖರೆ. ನಿಮ್ಗೂ ಇಟ್ಟೇನೆ, ನಿಮ್ ಕೆಲ್ಸ ಗಣ ಕುಡಿಯೋರ ಹತ್ತ. ಜಸ್ಟ್ ಈಗ ಬಟ್ಟಿ ಅರೇಂಜ್ಮೆಂಟ್ ಕಂಪ್ಲೀಟ್ ಆಯ್ತು. ಮಕ್ಕಳು ಸಣ್ಣ ಇರೋ ತನಕ ನಾವು ಎಷ್ಟು ಬೇಕಾದ್ರೂ ಬಟ್ಟಿ ಅರೇಂಜ್ಮೆಂಟ್ ಮಾಡಲಿ, ಎಷ್ಟು ರೂಮ್ ನೀಟ್ ಇಡಕ್ ಟ್ರೈ ಮಾಡಲಿ, ಎಷ್ಟು ಮನಿ ನೀಟ್ ಇಡಕ್ ಟ್ರೈ ಮಾಡಲಿ, ಮತ್ತೆ 2 ದಿನ ಆದ್ಮೇಲೆ ಮೆಸ್ ಆಗೇ ಬಿಡ್ತೈತಿ. ಹಿಂಗಾಗಿ ನಮ್ಮ ಹೆಣ್ಮಕ್ಳದು ಈ ಅರೇಂಜ್ಮೆಂಟ್ ಏನು ತಪ್ಪಿದ್ದಲ್ಲ, ಮೇಲೆ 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 ಇದನ್ನೆಲ್ಲ ಆರ್ಗನೈಸ್ ಮಾಡೇಬೇಕಾಗ್ತೈತಿ. ಸೊ ಬಟ್ಟೆ ಅರೇಂಜ್ ಮಾಡ್ತಾ ಮಾಡ್ತಾ ರೀಸೆಂಟ್ಲಿನ ನಾನು ಕೆಲವೊಂದು ಬ್ರಾಸ್ ತರಿಸಿನಿ, ಅವು ಕೈಗೆ ಸಿಕ್ಕು. ಬಿಕಾಸ್ ಲಾಸ್ಟ್ ಟೈಮ್ ನಾನು shayave.com ತರಿಸಿದ್ದು ಬ್ರಾಸ್ ಕಲೆಕ್ಷನ್ಸ್ ನಿಮ್ಮ ಜೊತೆ ಶೇರ್ ಮಾಡಿದ್ನಿ. ಅವ್ರಿಗೆ ನೀವೆಲ್ಲರೂ ಭಾಳಷ್ಟು ಜನ ಅಕ್ಕ ಥ್ಯಾಂಕ್ ಯು ವೆರಿ ಮಚ್, ಇಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಶನನ್ನು ನಮ್ಮ ಜೊತೆ ಶೇರ್ ಮಾಡಿದ್ಕ ಅಂತ ಅಪ್ರಿಷಿಯೇಟ್ ಮಾಡಿದ್ರಿ. ಖರೆ ಹೇಳ್ಬೇಕಂದ್ರೆ ಲಾಸ್ಟ್ ಟೈಮ್ ನಾನು ಅಷ್ಟೊಂದು ಕಂಫರ್ಟೇಬಲ್ ಇರಲಿಲ್ಲ ಆ ಟಾಪಿಕ್ ಮೇಲೆ. ಫಸ್ಟ್ ಟೈಮ್ ಅನ್ನು ನಾನು ನಿಮ್ಮ ಜೊತೆ ಮಾತಾಡಿದ್ನಿ. ಬಟ್ ಖುಷಿ ಏನಪ್ಪ ಆಯ್ತಂದ್ರೆ ನಿಮ್ಗೆಲ್ಲರಿಗೆ ಆ ವಿಡಿಯೋ ಭಾಳ ಯೂಸ್ಫುಲ್ ಆಯಿತು, ಭಾಳ ಬೆನಿಫಿಷಿಯಲ್ ಆಯಿತು. ಸೊ ಈ ಟೈಮ್ನು ನಾನು ತೋರಿಸಿದ್ನಿ ಅಂದರೆ ಭಾಳಷ್ಟು ಜನರಿಗೆ ಇದ್ರ ಬಗ್ಗೆ ನಾಲೆಜ್ ಸಿಗ್ಬೋದು ಅಂತ ಅನಿಸ್ತು. ಬಿಕಾಸ್ ಯಾರೂ ಒಬ್ರಿಗೊಬ್ರು ಹೇಳ್ಕೊಳ್ಳಂಗಿಲ್ಲ, ಬಟ್ ಭಾಳಷ್ಟು ಜನರಿಗೆ ಇದ್ರ ಬಗ್ಗೆ ಏನೂ ನಾಲೆಜ್ ಇರೋಂಗಿಲ್ಲ, ಏನೂ ಇನ್ಫಾರ್ಮೇಷನ್ ಗೊತ್ತಿರೋಂಗಿಲ್ಲ. ನಮ್ಮ ಹೆಲ್ತ್ ವೈಸ್ ನಾವು ಚಲೋ ಬ್ರಾಸ್ ವೇರ್ ಮಾಡೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇರ್ತತಿ. shayave.com ಮೇಲೆ ಭಾಳ ಚಲೋ ಕ್ವಾಲಿಟಿ ಬ್ರಾಸ್ ಅಂಡ್ ಲಾಂಜರಿ ಪ್ರಾಡಕ್ಟ್ಸ್ ಅವೈಲೇಬಲ್ ಅದಾವು. shayave.com ಇದು ಒಂದು ಆನ್ಲೈನ್ ಮಲ್ಟಿ ಬ್ರ್ಯಾಂಡ್ ಲಾಂಜರಿ ಪೋರ್ಟಲ್ ಐತಿ. ಚಲೋ ಬ್ರಾ ಜೊತೆ ಕರೆಕ್ಟ್ ಸೈಜ್ ಬ್ರಾ ವೇರ್ ಮಾಡೋದು ಭಾಳ ಇಂಪಾರ್ಟೆಂಟ್ ಐತಿ. ಸೊ ಯಾರಿಗಾದ್ರೂ ಕರೆಕ್ಟ್ ಸೈಜ್ ಬ್ರಾನ ಯಾವ ರೀತಿ ಮೆಜರ್ ಮಾಡೋದು ಅಂತ ಗೊತ್ತಿಲ್ಲ ಆದ್ರೆ ಆಲ್ರೆಡಿ ನಾನು ಒಂದು ಡೀಟೇಲ್ಡ್ ವಿಡಿಯೋ ಮಾಡಿ ನಿಮ್ಮ ಮ್ಯಾಲ್ ಐ ಬಟನ್ ಒಳಗೆ ಲಿಂಕ್ ಕೊಡಕತ್ತೀನಿ, ಖಂಡಿತ ಆ ವಿಡಿಯೋನ ನೀವು ಚೆಕ್ ಮಾಡ್ಬೋದು. shayave.com ಮೇಲೆ ಆಫರ್ಸ್ ನಡೆದವು. ನೀವೇನಾದ್ರೂ 2 ಬ್ರಾಸ್ ತಗೊಂಡ್ರೆ 3 ಬ್ರಾಸ್ ಫ್ರೀ ಸಿಗ್ತಾವು. ಪರ್ಚೇಸ್ ನಿಮ್ದು 1500 ಮ್ಯಾಲ್ ಆತಂದ್ರೆ 2 ಪ್ಯಾಂಟೀಸ್ ಫ್ರೀ ಸಿಗ್ತಾವು. ಕ್ಯಾಶ್ ಆನ್ ಡೆಲಿವರಿ ಸರ್ವಿಸ್ ಅವೈಲೇಬಲ್ ಐತಿ, ಪ್ಲಸ್ 15 ಡೇಸ್ ಈಸಿ ರಿಟರ್ನ್ ಮತ್ತು ಎಕ್ಸ್ಚೇಂಜ್ನು ಐತಿ. ನನ್ನ ಕೂಪನ್ ಕೋಡ್ YT100 ಬರ್ತೈತಿ. ನೀವೇನಾದ್ರೂ 1000 ರುಪೀಸ್ ಮ್ಯಾಲ್ ಪರ್ಚೇಸ್ ಮಾಡಿದ್ರೆ ಅಂದ್ರೆ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿ ಮತ್ತೆ ಎಕ್ಸ್ಟ್ರಾ 100 ರುಪೀಸ್ ಆಫ್ ಪಡಿಬಹುದು. ಬೆಸ್ಟ್ ಏನಪ್ಪ ಅಂದ್ರೆ ನನ್ನ ಕೂಪನ್ ಕೋಡ್ ಅನ್ನ ಎಷ್ಟು ಸಲ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಸೊ ಇಷ್ಟೆಲ್ಲ ಆಫರ್ಸ್ ಇರುವಾಗ ಈ ಅಪರ್ಚುನಿಟಿನ ಯಾಕೆ ಕಳ್ಕೊತೀರಿ, ಖಂಡಿತ ಚೆಕ್ ಮಾಡ್ರಿ. ಸೊ ಬರ್ರಿ ಇನ್ನ ಪಟಪಟ ಅಂತ ಕಲೆಕ್ಷನ್ಸ್ ನೋಡೋಣ. ಸೊ ಫಸ್ಟ್ ಒನ್ ಐತಿ ಇದು ಬಿಗಿನರ್ಸ್ ಬ್ರಾ. ಇದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಐತಿ ಅಂತಾನೆ ಹೇಳ್ತೀನಿ. ಖರೆ ಹೇಳ್ಬೇಕಂದ್ರೆ ಸ್ಪೆಸಿಫಿಕಲಿ ನಾನು ಈ ಬ್ರಾನ ನಿಮಗೆ ತೋರಿಸ್ಬೇಕಂತನ ತರ್ಸೀನಿ. ಸೊ ಟೀನೇಜರ್ಸ್ ಇದ್ದಾಗ ಇನ್ನೊ ಬ್ರಾನ್ ವೇರ್ ಮಾಡಕ್ ಶುರು ಮಾಡ್ಬೇಕು ಅಂತ ಅಂದಾಗ ಡೈರೆಕ್ಟ್ಲಿ ಬ್ರಾಸ್ ನ ವೇರ್ ಮಾಡೋದು ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಆಗ್ತತಿ. ಸೊ ಆ ಟೈಮ್ ನಲ್ಲಿ ನೀವು ಈ ರೀತಿ ಬಿಗಿನರ್ಸ್ ಬ್ರಾ ಜೊತೆ ಶುರು ಮಾಡಬಹುದು. ಇವು ಹಾಕೊಳಕ್ ಬಹಳ ಅಂದ್ರೆ ಬಹಳ ಕಂಫರ್ಟೇಬಲ್ ಇರ್ತಾವ, ಪ್ಲಸ್ ಡೆವಲಪಿಂಗ್ ಬ್ರೆಸ್ಟ್ ಗೆ ಒಂದು ಚಲೋ ಸಪೋರ್ಟ್ ಕೊಡ್ತಾವು. ನೆಕ್ಸ್ಟ್ ಐತಿ ಇದು ಎವ್ರಿ ಡೇ ಬ್ರಾ. ಸೊ ಇದು ಮೋಸ್ಟ್ ಕಾಮನ್ ಅಂಡ್ ಪಾಪ್ಯುಲರ್ ಬ್ರಾ ಟೈಪ್ ಅಂತ ಹೇಳ್ಬಹುದು. ಬಿಕಾಸ್ ಪೂರ್ತಿ ದಿನ ಈ ತರ ಬ್ರಾಸ್ ಅನ್ನ ನಾವು ಆರಾಮ್ಸೆ ಕಂಫರ್ಟೇಬಲಿ ಹಾಕೋಬಹುದು. ಸ್ಮೂತ್ ಅಂಡ್ ಸೀಮ್ಲೆಸ್ ಅಪಿಯರೆನ್ಸ್ ಬರ್ತತಿ, ಪ್ಲಸ್ ಬ್ರೆಸ್ಟ್ ಅನ್ನ ಕಂಪ್ಲೀಟ್ಲಿ ಇವು ಕವರ್ ಮಾಡ್ತಾವು.
ನೆಕ್ಸ್ಟ್ ಬಂದೈತಿ ಟೀ ಶರ್ಟ್ ಬ್ರಾ. ಸೊ ಟೀ ಶರ್ಟ್ ಬ್ರಾಸ್ ಏನದಾವಲ್ಲ ಅವು ವಿತ್ ಪ್ಯಾಡಿಂಗ್ ಡಿಸೈನ್ ಮಾಡಿರ್ತಾರೋ, ಹಿಂಗಾಗಿ ಫಿಟ್ಟಿಂಗ್ ಔಟ್ಫಿಟ್ಸ್ ಗಾಗಿ ಈ ಬ್ರಾಸ್ ಪರ್ಫೆಕ್ಟ್ ಅಂತಾನೆ ಹೇಳ್ಬಹುದು. ಬಿಕಾಸ್ ಇದ್ರೊಳಗೆ ನಿಪ್ಪಲ್ಸ್ ಕಾಣಂಗಿಲ್ಲ, ಇದ್ರ ಜೊತೆ ಪ್ರಿಟಿ ಲೇಸ್ ಫ್ಯಾಬ್ರಿಕ್ನು ಸಿಗ್ತೈತಿ. ಇದು ಐತಿ ಫುಲ್ ಕವರೇಜ್ ಮಿನಿಮೈಸರ್ ಬ್ರಾ. ಸೊ ಯಾರ್ದು ಹೆವಿ ಬರ್ಸ್ಟ್ ಐತಿ ಅವ್ರಿಗಾಗಿ ಈ ಬ್ರಾ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಐತಿ. ಬಿಕಾಸ್ ಅವರು ಇದನ್ನ ಹಾಕೊಂಡ್ರ ಬರ್ಸ್ಟ್ ಸೈಜ್ ಬೈ ಒನ್ ಸೈಜ್ ರಿಡ್ಯೂಸ್ ಆದಂಗ್ ಕಾಣಿಸ್ತೈತಿ. ಸೈಡ್ ಸ್ಪಿಲೇಜ್ ಮತ್ತು ಸ್ಯಾಗಿಂಗ್ ಅನ್ನ ಇದು ಪ್ರಿವೆಂಟ್ ಮಾಡ್ತೈತಿ, ಪ್ಲಸ್ ಫುಲ್ ಕವರೇಜ್ ಕೊಡ್ತೈತಿ. ನಿಮಗೇನಾದ್ರೂ ಫ್ಯಾನ್ಸಿ ಬ್ರಾಸ್ ಬೇಕು ಅಂದ್ರೆ ಈ ತರ ಫ್ಯಾನ್ಸಿ ಬ್ರಾಸ್ನು ಅವೈಲೇಬಲ್ ಅದಾವು. ಸೊ ಈ ಬ್ರಾ ಏನೈತಲ್ಲ ಅದು ಸ್ಪೆಷಲ್ ಲೇಸ್ ಮತ್ತು ಶಿಯರ್ ಫ್ಯಾಬ್ರಿಕ್ ದಿಂದ ರೆಡಿ ಮಾಡ್ಯಾರು. ಸೊ ಇದು 3/4 ಕವರೇಜ್ ಕೊಡ್ತೈತಿ ಮತ್ತು ಅಪ್ಪರ್ ಪಾರ್ಟ್ ಅನ್ನ ಎನ್ಹಾನ್ಸ್ ಮಾಡ್ತೈತಿ. ಒಂದು ಪೈಜಾಮಾ ಸೆಟ್ ನು ತರ್ಸಿನಿ, ಬಿಕಾಸ್ ಇದನ್ನ ಆಲ್ ಡೇ ಕಂಫರ್ಟೇಬಲಿ ವೇರ್ ಮಾಡಬಹುದು. ಬಹಳ ಅಂದ್ರೆ ಬಹಳ ಸಾಫ್ಟ್ ಫ್ಯಾಬ್ರಿಕ್ ಬರ್ತೈತಿ, ಬ್ರೀತೇಬಲ್ ಐತಿ, ಮತ್ತೆ ಸ್ಪೆಷಲಿ ಇದರದ ನೆಕ್ ಲೈನ್ ಏನೈತಲ್ಲ ಇದು ನನಗೆ ಬಹಳ ಲೈಕ್ ಆಗೈತಿ. ಬರೀ ಪೈಜಾಮಾ ಬೇಕು ಅಂದ್ರೆ ಈ ರೀತಿ ಪೈಜಾಮಾಸ್ ನು ಅವೈಲೇಬಲ್ ಅದಾವು. ಇದರದ ಕಲರ್ ಮತ್ತು ಡಿಸೈನ್ ಎರಡು ನಂಗೆ ಬಹಳ ಅಂದ್ರೆ ಬಹಳ ಲೈಕ್ ಆಗೈತಿ. ಇದ್ರೊಳಗೆ ಕಂಫರ್ಟ್ನೆಸ್ ಜೊತೆ ಸ್ಟೈಲ್ ನು ಸಿಗ್ತೈತಿ. ಸೊ ಆಲ್ ಡೇ ಕಂಫರ್ಟ್ ಫೀಲ್ ಬರಬೇಕು ಅಂದ್ರೆ ಈ ರೀತಿ ಪೈಜಾಮಾಸ್ ನ ನಾವು ಹಾಕೋಬಹುದು. ಸೊ ನೋಡಿದ್ರಲ್ಲ ಎಲ್ಲಾ ಕಲೆಕ್ಷನ್ಸ್ ನಮಗಾಗಿ ಡೈಲಿ ರುಟೀನ್ ಒಳಗ ಎಷ್ಟಂದ್ರೆ ಎಷ್ಟು ಇಂಪಾರ್ಟೆಂಟ್ ಅದಾವು ಅಂತ. ಸೊ ಅದನ್ನ ಬಿಟ್ರೆ ನಡೆಯಂಗಿಲ್ಲ. ಹಿಂಗಾಗಿ ಈಗ ಸದ್ಯ shayavi.com ಅಲ್ಲಿ ಆಫರ್ಸ್ ನು ನಡೆದಾವು, ಪ್ಲಸ್ ನನ್ ಕೂಪನ್ ಕೋಡ್ ನು ಕೊಟ್ಟಿನಿ. ಸೊ ಖಂಡಿತ ಈ ಅಪರ್ಚುನಿಟಿನ ಮಿಸ್ ಮಾಡ್ಕೋಬೇಡ್ರಿ. ಈಗ ನಾನು ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ್ ಲಿಂಕ್ಸ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ. ಮುಂಜಿ ನಡೆದ ಫುಲ್ ಖುಷ್ ಇದ್ಲು ಶ್ರೀ, ಎಕ್ದಮ್ ಮಸ್ತ್ ಮಜಾ ಮಾಡತ್ತಿದ್ವಿ, ವ್ಲಾಗ್ ಮಾಡಕತ್ತಿದ್ವಿ. ಮತ್ತ ಒಮ್ಮೆ ನಡು ಸಾನು ಒಂದ್ ಸ್ವಲ್ಪ ಮಿಸ್ ಬಿಹೇವ್ ಮಾಡ್ಲು, ಹಿಂಗಾಗಿ ಶ್ರೀಗ್ ಸಿಟ್ಟು ಬಂದು ಒಂದ್ ಸ್ವಲ್ಪ ಆಕಿಗೆ ಹೊಡದ್ಲು. ಈಗ ಸಾನೊಂದು ಸಾನೋರೇ ಮನ್ಕೊಂಡಳಿಗ್ ಮನ್ಯಾಗ, ಹಿಂಗಾಗಿ ಈಗ ಶ್ರೀದು ಮೂಡ್ ಆಫ್ ಆಗೈತಿ. ಸೊ ಇಕ್ಕಿನ ಒಂದ್ ಸ್ವಲ್ಪ ಮೂಡ್ ಏನ್ರ ಮಾಡಿ ಚಲೋ ಮಾಡೋಣ ಬರ್ರಿ, ನೀವು ಇದ್ರಂದ್ರೆ ಆಕಿ ಚೆನ್ನಾಗಿ ಮಾತಾಡ್ತಾಳ, ಫ್ರೆಂಡ್ಸ್ ಬಂದ್ಕೊಳ್ಳೋ ಸ್ವಲ್ಪ ಖುಷಿ ಆಗ್ತಾಳ. ಅದಕ್ಕೆ ಪಾಪ ಭಾಳ ಜೋರ್ ಬಡ್ರಿ ಸರಿ, ಕರೆ ಒಂದ್ ಸ್ವಲ್ಪ ತಿಳಿಸಿ ಹೇಳ್ಬೇಕಾಗಿತ್ತು ನಿಕ್ಕಿಗ. ಸೊ ಎಸ್, ಇವ್ರಿಗೆ ಜಸ್ಟ್ ಏನು ಹೇಳಿದ್ರು ಅದು ಖರೆ ಐತಿ. ಆ್ಯಕ್ಚುಲಿ ಸಾನ್ವಿ ಕಡೆಯಿಂದ ಒಂದು ಮಿಸ್ ಬಿಹೇವಿಯರ್ ಆಗಿತ್ತು, ಹಿಂಗಾಗಿ ನಂಗೆ ಕಂಟ್ರೋಲ್ ಆಗಲಿಲ್ಲ. ಸೊ ಹಿಂಗಾಗಿ ನಾನು ಆಕೆಗೆ ಭಾಳ ಆ್ಯಕ್ಚುಲಿ ನಿಮಗೆ ಹೇಳಬೇಕಾದ್ರೂ ನಂಗೆ ಇಮೋಷ್ನಲ್ ಫೀಲ್ ಆಗತ್ತೈತಿ. ಆ್ಯಸ್ ಅ ಮದರ್ ನಾವು ನಮ್ಮ ಮಕ್ಕಳು ಚೆನ್ನಾಗಿ ಬೆಳೀಲಿ, ಅವರು ಚೆನ್ನಾಗಿ ಅವ್ರ ಮೇಲೆ ಸಂಸ್ಕಾರ ಆಗಲಿ, ಅಥವಾ ಅವ್ರ ನೇಚರ್ ಚಲೋ ಆಗಲಿ, ಅವ್ರ ಲೈಫ್ ಒಳಗೆ ಮುಂದೆ ಏನು ಬೇಕಾದರೂ ಮಾಡಬೇಕಾದ್ರೆ ಎಲ್ಲ ಚಲೋ ಆಗಲಿ ಅಂತ ನಾವೆಲ್ಲ ತಾಯಿಗಳು ಭಾಳ ಅಂದ್ರೆ ಭಾಳ ಗುದ್ದಾಡ್ತಿರ್ತೀವಿ. ನಮ್ಮಿಂದ ಎಷ್ಟು ಆಗತೈತಿ ಅಷ್ಟು ಪ್ರಯತ್ನನ ಮಾಡತಿರ್ತೀವಿ. ಸೊ ಸ್ವಲ್ಪ ಇದನ್ನು ನೆಗೆಟಿವ್ಲಿ ತೊಗೋಬೇಡ್ರಿ. ಸ್ಪೆಷಲಿ ಇದು ಮೇ ಬಿ ಜಾಸ್ತಿ ವರ್ಕಿಂಗ್ ವುಮನ್ಸ್ಗೆ ರಿಲೇಟ್ ಆಗ್ಬೋದು, ಅದರ ಅರ್ಥ ನಾನು ಹೌಸ್ ವೈಫ್ಸ್ ಅತ್ ಹಂಗೆ ಹೇಳತ್ತಿಲ್ಲ ಅಂತ ತಿಳ್ಕೊಬೇಡ್ರಿ. ಇಬ್ಬರದು ಈಕ್ವಲನ್ ಐತಿ. ಬಟ್ ಒಂದು ಸ್ವಲ್ಪ ವರ್ಕಿಂಗ್ ವುಮನ್ಸ್ದು ಏನಾಗ್ತೈತಿ ಅಂದ್ರೆ ಫಾರ್ ದ ವರ್ಕ್ ಪರ್ಪಸ್ ಅವರು ಮಕ್ಕಳನ್ನು ಬಿಟ್ಟು ಯಾವಾಗ ಹೊರಗೆ ಹೋಗ್ತಾರೋ ಆವಾಗ ಆದಷ್ಟು ಎಲ್ಲನೂ ತಿಳಿಸೋಗಿರ್ತಾರೋ, ಹಿಂಗೆ ಮಾಡಬೇಡ, ಹಂಗೆ ಮಾಡಬೇಡ, ಹಿಂಗೆ ಇದನ್ನು ಬಿಹೇವ್ ಮಾಡು, ಅದನ್ನು ಅದು ಬಿಹೇವ್ ಮಾಡು ಅಂತ. ಬಟ್ ಕೆಲವೊಂದು ಸರ್ತಿ ಅವರಿಂದ ಮಿಸ್ ಬಿಹೇವಿಯರ್ ಆದ ಮೇಲೆ ಸ್ವಲ್ಪ ಏನೇನೋ ಏನೇನೋ ಸ್ವಲ್ಪ ಎಲ್ಲ ಆಗ್ಬಿಡ್ತೈತಿ, ಒಬ್ರಿಗೊಬ್ರು ಕನೆಕ್ಷನ್ ಇರೋದ್ರಿಂದ. ಸೊ ಇವತ್ತು ಒಂದು ಸ್ವಲ್ಪ ನಮ್ಮ ಫ್ಯಾಮಿಲಿ ಒಳಗೂ ಒಂದು ಸ್ವಲ್ಪ ಹಿಂಗೇನೋ ಆಯಿತು. ಏನಾಯಿತು ಅಂತ ಅದನ್ನು ಡಿಸ್ಕಷನ್ ಮಾಡೋದ್ರೊಳಗೇನೋ ಪಾಯಿಂಟ್ ಇಲ್ಲ. ಬಟ್ ಇದು ಸ್ವಲ್ಪ ತಾಯಿದರಿಗೆ ಒಂದು ಸ್ಟ್ರಗ್ಲಿಂಗ್ ಪಾಯಿಂಟನ್ನು ಒಂದು ಸ್ವಲ್ಪ ಮಕ್ಕಳು ಬೆಳೆ ತನಕ ಐ ಡೋಂಟ್ ನೋ ಇದನ್ನು ಯಾವ ರೀತಿ ಹೇಳಬೇಕು, ನಂಗೆ ಅದು ಏನೋ ತಿಳಿವಾತು. ಬಟ್ ಒಂಥರ ಆಗಾಕತ್ತೈತೆ ನನಗೂ. ಆದಷ್ಟು ನಾನು ಎಲ್ಲನೂ ನಿಮ್ಮ ಜೊತೆ ಪಾಸಿಟಿವಿಟಿ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಯಾವಾಗಲೂ ನಗ್ನಗ್ತಾ ನನ್ನ ಮುಖನ ನೋಡಿ, ಯಾವಾಗಲೂ ನಮ್ಮ ಫ್ಯಾಮಿಲಿನೆಲ್ಲ ಮಜಾ ಮಾಡ್ಕೊತಾ ನೋಡಿ, ಭಾಳಷ್ಟು ಜನರಿಗೆ ಎಲ್ಲರಿಗೆ ಅನ್ನಿಸ್ತಿರ್ತೈತಿ ಇವ್ರ ಲೈಫ್ ಒಳಗೆ ಏನೂ ಪ್ರಾಬ್ಲಮ್ಸೇ ಇಲ್ಲ, ಅಥವಾ ಇವ್ರ ಲೈಫ್ ಒಳಗೆ ಎಂದೂ ಅಪ್ ಆ್ಯಂಡ್ ಡೌನ್ಸ್ ಬರಂಗಿಲ್ಲ, ಅಥವಾ ಇವ್ರ ಲೈಫ್ ಒಳಗೆ ಎಂದೂ ಏನೂ ಸ್ಟ್ರಗಲ್ ಇರಂಗಿಲ್ಲ ಅಂತ. ಬಟ್ ಹಾಗೇನಿಲ್ಲ, ನಮ್ಮ ಲೈಫ್ ಒಳಗೂ ಭಾಳಷ್ಟು ಈ ರೀತಿ ಏನೇನೋ ಏನೇನೋ ಆಗ್ತಿರ್ತಾವೆ, ಅದನ್ನು ಜಸ್ಟ್ ಮ್ಯಾನೇಜ್ ಮಾಡಿಕೊಂಡು ನಿಮ್ಮ ಮುಂದೆ ಎಲ್ಲನೂ ನಕ್ಕೋತಾ ಇರ್ತಿರ್ತೀವಿ, ನಿಮ್ಮ ಮುಂದೆ ಎಲ್ಲನೂ ಪಾಸಿಟಿವಿಟಿ ತೋರಿಸ್ತಿರ್ತೀವಿ. ಬಿಕಾಸ್ ನೀವು ನಿಮ್ಮ ಲೈಫ್ ಒಳಗೆ ರಗಡೆ ಎಲ್ಲರದು ಸ್ಟ್ರಗಲ್ಸ್ ಇರ್ತಾವೆ, ರಗಡೆ ಎಲ್ಲರದು ಪ್ರಾಬ್ಲಮ್ಸ್ ಇರ್ತಾವೆ, ಅಷ್ಟರೊಳಗೆ ಒಂದು ಸ್ವಲ್ಪ ಮೈಂಡ್ ಚೇಂಜ್ ಆಗಬೇಕು, ಅಷ್ಟರೊಳಗೆ ಮೂಡ್ ಚೇಂಜ್ ಆಗಬೇಕು, ಒಂದು ಪಾಸಿಟಿವಿಟಿ ಸಿಗಬೇಕು, ಒಂದು ರಿಫ್ರೆಶ್ ಅನ್ನಿಸ್ಬೇಕು ಅಂತ 10 ನಿಮಿಷ ತೆಗೆದು ನೀವು ನಮ್ಮ ವ್ಲಾಗನ್ನು ನೋಡ್ತಿರ್ತೀರಿ. ಸೊ ಆ 10 ನಿಮಿಷನ್ನು ನಾವು ವೇಸ್ಟ್ ಮಾಡಬಾರ್ದು. ನಿಮಗೆ ಎಷ್ಟು ಪಾಸಿಬಲ್ ಆಗ್ತೈತಿ ಅಷ್ಟು ಒಂದು ಖುಷಿನ ಕೊಡಬೇಕು ಅಂತ ಟ್ರೈ ಮಾಡ್ತಿರ್ತೀವಿ. ಬಟ್ ಯಾಕೋ ಗೊತ್ತಿಲ್ಲ ಇವತ್ತು ಇದನ್ನು ಹಂಚ್ಕೋಬೇಕು ನಿಮ್ಮ ಜೊತೆ ಅಂತ ಅನಿಸ್ತು.
ಸೊ ಒಂದೊಂದು ಸರ್ತಿ ನಂಗೆ ಖರೇನ ತಿಳಿಯಂಗಿಲ್ಲ ನನ್ನಿಂದ ಎಷ್ಟು ಆಗತೈತಿ ಅಷ್ಟು ಪ್ರಯತ್ನನ ನಾನು ಸಾನ್ವಿನ ಚಂದಂಗೆ ಬೆಳೆಸೋಕೆ ಮಾಡ್ತಿರ್ತೀನಿ. ಬಟ್ ವರ್ಕಿಂಗ್ ಇರೋದ್ರಿಂದ ಕೆಲವೊಂದು ಸರ್ತಿ ನಾನು ಹೊರಗೆ ಹೋದಾಗ ಅಥವಾ ಕೆಲವೊಂದು ಸರ್ತಿ ಭಾಳ ಏನೋ ಅನ್ಅವಾಯ್ಡಬಲ್ ಕೆಲಸ ಇರೋದ್ರಿಂದ ಅದನ್ನು ಬಿಡೋಕ್ಕಾಗಂಗಿಲ್ಲ. ಆ ಟೈಮ್ ಒಳಗೆ ಹಿಂಗೆ ಏನಾರೇ ಆತಂದ್ರೆ ಅದು ನಮ್ಮ ಕೈ ಒಳಗೆ ಇರೋಂಗಿಲ್ಲ, ನಮ್ಮ ಸಿಚುವೇಶನ್ ನಮ್ಮ ಕೈಯಾಗೂ ಇರೋಂಗಿಲ್ಲ. ಬಿಕಾಸ್ ನಾವು ಮಾಡೋಷ್ಟು ಪ್ರಯತ್ನ ಮಾಡಿರ್ತೀವಿ, ಬಟ್ ಸ್ಟಿಲ್ ಆ ರೀತಿ ಆದಾಗ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತತಿ. ಆ್ಯಕ್ಚುಲಿ ನಾನು ಹಾಂ ಮಕ್ಕಳಿಗೆ ಹೊಡಿಯಂಗೆ ಹೊಡಿತೀವಿ ಎಲ್ಲ ಮಾಡ್ತೀವಿ, ಆಮೇಲೆ ನಮಗೆ ಇಷ್ಟು ಕೆಟ್ಟ ಅನ್ಸಕ್ಕೆ ಸ್ಟಾರ್ಟ್ ಆಗ್ತತಿ. ಇಷ್ಟು ಐ ಡೋಂಟ್ ನೋ, ನಂದಂತೂ ಫುಲ್ ಅಂದ್ರೆ ಫುಲ್ ಹಿಂಗೆ ಮೂಡ್ ಆಫ್ ಆಗಿಬಿಟ್ಟೈತಿ. ನಂಗೆ ಏನು ಮಾಡಬೇಕು ಅನ್ನೋದು ತಿಳಿವಾತಾಗೈತಿ. ಏನ್ ಗಲ್ತಿ ಆತು? ಏನ್ ಗಲ್ತಿ ಆತ? ಇನ್ನೊಮ್ಮೆ ಸಾರಿ ಮಮ್ಮಿಗೆ, ಇನ್ನೊಮ್ಮೆ ಮಾಡಂಗಿಲ್ಲ. ಚಾರ್ಲಿ ತಿಳಿತು ನಿಂಗು ನಾ ಎಷ್ಟು ಸ್ಟ್ರಿಕ್ಟ್ ಅದೇನತ್ತ? ಸಂಜೆ 7 ಗಂಟೆ ಆಗಕ್ಕೆ ಬಂದೈತಿ. ಸೊ ಆ್ಯಕ್ಚುಲಿ ಕೆಲವೊಂದು ಮಾರ್ಕೆಟ್ ಒಳಗೆ ಒಂದೆರಡು ಇಂಪಾರ್ಟೆಂಟ್ ಕೆಲಸ ಅದಾವು, ಅದನ್ನು ಮುಗಿಸ್ಬೇಕು. ಮತ್ತು ಸಾನೂದ ಈಗ ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ ಬಂದೈತಿ, ಹೀಗಾಗಿ ಸಾನೂದ ಯೂನಿಫಾರ್ಮ್ದು ಒಂದು ಸ್ವೆಟರ್ನು ತೊಗೊಳ್ತಿತ್ತು. ಸೊ ಅದನ್ನು ತೊಗೋಬೇಕು. ಸೊ ಮುಂಜಾನೆ ಒಂದು ಸ್ವಲ್ಪ ಮೂಡ್ ಆಫ್ ಆಗಿತ್ತಲ್ಲ, ಸಾನೂನು ಬಡ್ದಿತ್ತು, ಹೀಗಾಗಿ ಅಕ್ಕಿಗೂ ಒಂದು ಸ್ವಲ್ಪ ಹೊರಗೆ ಗಾಳಿಯಾಗ ಅಡ್ಡಾಡ್ಸ್ದಂಗೆ ಆಯ್ತು, ನಾನು ಒಂದು ಸ್ವಲ್ಪ ಹೋಗಿ ಬಂದಂಗೆ ಆಯ್ತು ಅಂತ ಸಾನೂನು ಕರ್ಕೊಂಡು ಹೊಂಟಿವಿ. ಬಾಲ್ ಎಲ್ಲಿ ಒಗ್ದಾನ? ಬಾಲ್ ಒಗಿ ಒಗಿ ಒಗಿನಿ ಒಗಿ ಬರ್ತಾನ ಹೋಗ. ಬಾಲ್ ಆಡೋ, ಬಾಲ್ ಆಡೋಗ ಹೋಗ, ಓಡ್ಲುಗು ಓಡ ಓಡ. ವಿಚಾರ ಮಾಡ್ತಾನ ಓಡ್ಲೋ ಬೇಡೋದು, ಗೇಟ್ ತೆಗಿತಾರೆ ಗೊತ್ತೈತೆ. ಹೋಗ ಸರಿಯಾ ನೋಡಲ್ಲ, ಹೊಂಟ ನೋಡ ಅಣ್ಣ, ಹೊಂಟ ನೋಡ, ಹೋಗ್ಲುಗು ಹೋಗಂಗಿಲ್ಲ ಅಣ್ಣ, ನಿಂದಿರ್ತಾನೋ ನೀ ಬರುತ್ತಾನ ನಿಂದಿರ್ತಾನೋ ಬಿಡ ಹಂಗ್ಯಾಕದ. ಇಲ್ಲ ಹೋಗಂಗಿಲ್ಲ ಹೋಗಂಗಿಲ್ಲ, ಹೋ ಮುಂದೆ ನಿಂದ್ರೆ ಪಪ್ಪ ಹೊಂಟ್ರ ನೋಡ, ಹೋಗ್ ಜಲ್ದಿ. ಚಾರ್ಲಿ ಇರ್ತಾನ, ಚಾರ್ಲಿ ಹಿಡ್ಕೊಂಡು ಕುಂಡಿರ್ತಾನ ಅಣ್ಣಗ. ಗಾಳಿ ಮೇನನು ತಗೋ, 20 ರೂಪಾಯಿ ತಗೋ. ಹ್ಮ್ ಅವ ಜಾಂಬಳಿಕಾಯಿ, ಅವು ಕಾಳಿ ಮೈನ ಅವಲ್ಲ, ಇವ ಇಲ್ಲ ಉದ್ದದವಲ್ಲ, ಅವ ಅವ ಜಾಂಬಳಿಕಾಯಿ ಸರ್. ಏ ಸಾನು ಹ್ಮ್ ಹಾಂ, ಏ ಬೇಡುವ ಗುದ್ದಿತ್ತಿಲ್ರಿ ಬಂದು ನಿಲ್ ಚಂದಂಗೆ ಚಂದಂಗ್ ನಿಲ್ ಕೈಯಾಕು. ಅಕ್ಕಡ ಒಂದು ಕೈ ಹಾಕಿ ನೋಡೋಣ, ಕರೆಕ್ಟ್ ಐತಿ, ಹೌದಿಲ್ಲ ಎಕ್ದಮ್ ಪರ್ಫೆಕ್ಟ್ ಐತಿ. ಚೈನ್ ಹಾಕ್ರೆ ಬಾ ಫಿಟ್ ಇಲ್ಲಲ್ಲ. ಮತ್ತೆ ಪರ್ಫೆಕ್ಟ್ ಎಕ್ದಮ್ ನೋಡತೀನಿ, ಜಸ್ಟ್ ನೋಡತ್ತಾರ ತಲೆ ಮೇಲೆ ಕುಂತತಿ ಅಲ್ಲೋ. ಹಾ ಈ ಕಡೆ ನೋಡು, ಮುಂದ್ ಬಾ, ಪರ್ಫೆಕ್ಟ್ ಎಕ್ದಮ್. ಮನೆ ನಾವು ಬಿಟ್ಟು ಮಾಡಿವಲ್ಲ ಪಾರ್ಟಿ ಸಾನೂಗ ಅಣ್ಣನ ಇವತ್ ಕಂಪನ್ಸೇಷನ್ ತಗೊಂಡ್ಲ. ಪಿಜ್ಜಾ ಬೇಕು, ನಾವು ತಿಂದಿದ್ದ ಪಿಜ್ಜಾ ಬೇಕು. ಅಕ್ಕಿಗೆ ಎಷ್ಟು ದೊಡ್ಡದ್ ಬೇಕಾಗಿತ್ತು ಗೊತ್ತತನ? ಪೂರ್ತಿ ಮನೆ ತುಂಬಾ ದೊಡ್ಡದ್ ಬೇಕಾಗಿತ್ತು ಅಕ್ಕಿ. ಅಕ್ಕಿಗೆ ಒಬ್ಬಕ್ಕಿಗ ತರ್ಸಿರೋ ನಮಗೂ ತರ್ಸಿರೋ ಎಲ್ಲರೂ ತಿನ್ನದ್ಲ.
ಮತ್ತೆ ಇಟ್ಕಾಳ ಕಾಣತ್ತಲ್ಲ ಅದು ಯಾರ್ಯಾರು ತಿನ್ನೋದು ಮತ್ತದ್ರ ಬಬ್ಬು ನೀ ಒಬ್ಬಕ್ಕೆ ತಿನ್ನಕ್ಕೆ ಇನ್ನು ಅಜ್ಜಿ ಈ ಬ್ಲಾಗ್ ನೋಡಿ ಅಜ್ಜಿ ಅಂತಾರು ನಾ ಇಲ್ಲ ಇನ್ನು ನಂಗೂ ಪಿಜ್ಜಾ ತರಸ್ರಿ ಅಂತಾರ ಅಜ್ಜಿ ಸ್ಟಾರ್ ಗತ್ಲಾಗಿ ಕರೆನ ಸ್ಟಾರ್ ಶೇಪ್ ಕೊಟ್ಟಾರಲ್ಲ ಹೇ ಮುದ್ದಮ್ ಕೊಟ್ಟಾರೇನ್ರಿ ಹಂಗ ತಡಿ ನಿಂಗ್ ಕಟ್ ಮಾಡಿ ಮಾಡಿ ಕೊಡ್ತೇನ್ ಅಜ್ಜಿ ಕೇಳ್ತಾರ ಈಗ ಸಾನು ಸಾನು ಅಜ್ಜಿ ಬರೋಣ ಕೇಳ್ತಾರೀಗ ನನಗ್ ಪಿಜ್ಜಾ ಪಿಜ್ಜಾ ಬೇಕು ಮತ್ತೆ ಅಜ್ಜಿಗೂ ತರಿಸ್ಕೊಡೋದು ನಮಗ್ ಕೊಡ್ತಿಲ್ಲ ಈಗ ನೋಡೋಣ ಎಷ್ಟ್ ಫಿನಿಶ್ ಮಾಡ್ತಿ ಬರ್ರಿ ತಿನ್ನಾಕ ಹೇಳ್ಬೇಕ ನೀವು ಆರ್ಡರ್ ಮಾಡಿ ತಿನ್ರಿ ಅತ್ತ ಹಂಗಾಗಿ ಈಗ ದೊಡ್ಡ ಪ್ಲೇಟ್ ಕೊಡುವ ಅಜ್ಜ ಕೊಟ್ಬಾರ್ದು ಅಜ್ಜ ಹಚ್ತೀನಿ ಹಂಗಿಲ್ಲ ನೀ ತಿನ್ ನಂಗೆ ಬೇಡ ತಿನ್ನ ನಿಂಗೆ ಎರಡು ಹೋಗ ತಟ್ಟು ತಿನ್ನು ಆಕೆ ಸಾನೋದು ಫಿನಿಶ್ ಮಾಡ್ಲಂದ್ರೆ ಬೇಡ್ತಾಳೆ ಆಕಿ ಮತ್ತೆ ಆಕೆ ಗಿಡ ನತ್ತದು ಹ್ಞೂ ನೋಡ್ನು ತಿನ್ನ ಸ್ಟಾರ್ಟ್ ಮಾಡ ನೋಡ್ನು ಹಾಂ ಹಿಂಗಿಡ ಹಾಂ ಹ್ಞೂ ವೆರಿ ಗುಡ್ ಹಾಂ ಕಡಿ ಹಾಂ ಹಾಂ ಹಂಗೆ ತಿನ್ನೋದು ಹಾಂ ತಿನ್ನು ಕಡಿ ಬೈಟ ಹಾಂ ವೆರಿ ಗುಡ್ ಪ್ಲೇಟ್ ಇಡಿ ಪ್ಲೇಟ್ ಇಡಿ ಕಾಳು ತಳಗ ಒಂದು ಕೈಯಾಗ ಒಂದ್ ಕೈಯಾಗ ಪ್ಲೇಟ್ ಇಡಕ್ ಹೇಳಸ್ ರೀ ಹಾಂ ಹಂಗ ಹಾಂ ವೆರಿ ಗುಡ್ ಸೂಪರ್